ಹಲೋ ನಮಸ್ತೆ ಸ್ನೇಹಿತರೆ, ಇದು ನೀವು ನೋಡ್ತಾ ಇದ್ರ ದೀಪು ಸೋನು ಎಜುಕೇರ್ ಯೂಟ್ಯೂಬ್ ಚಾನಲ್. ಗೋಯ್ಸ್, ಕೆ ಪಿ ಎಸ್ ಸಿಯ ಸೆಕ್ರೆಟರಿ ಸರ್ ಅವರು ಒಂದು ಟ್ವೀಟನ್ನು ಕಳಿಸಿದ್ದಾರೆ. ಸೊ ಅದು ಕಡ್ಡಾಯ ಕನ್ನಡ ಫಲಿತಾಂಶದ ಬಗ್ಗೆ ಮಾಹಿತಿ ಆಗಿರುತ್ತೆ. ಏನು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ಕೊಡೋ ಎಲ್ಲ ಅಪ್ಡೇಟ್ಸ್ ನೋಟಿಫಿಕೇಷನ್ ನಿಮಗೆ ತಪ್ಪದೇ ಬರ್ತಾ ಇರುತ್ತೆ. ಸೊ ನೀವೀಗ ಟ್ವೀಟನ್ನು ನೋಡ್ತಾ ಇರ್ಬೋದು. ದ ರಿಸಲ್ಟ್ ಆಫ್ ಕಂಪಲ್ಸರಿ ಕನ್ನಡ ಎಕ್ಸಾಮ್ ವಿಚ್ ವಾಸ್ ಕಂಡಕ್ಟೆಡ್ ಆನ್ 18/3/2023 ಹ್ಯಾಸ್ ಬೀನ್ ಸಬ್ಮಿಟೆಡ್ ಟು ಹಾನರಬಲ್ ಕಮಿಷನ್ ಫಾರ್ ಅಪ್ರೂವಲ್. ಆಲ್ ದ ಅದರ್ ರಿಸಲ್ಟ್ಸ್ ಆರ್ ಪೆಂಡಿಂಗ್ ಆ್ಯಂಡ್ ಅಡಿಷ್ನಲ್ ಲಿಸ್ಟ್ ಆರ್ ಅಂಡರ್ ಪ್ರೋಸೆಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಏನು 18/3/2023 ನಡೆಸಲಾದಂತಹ ಕಡ್ಡಾಯ ಕನ್ನಡ ಪರೀಕ್ಷೆಯ ಒಂದು ಫಲಿತಾಂಶವನ್ನು ಮಾನ್ಯ ಆಯೋಗಕ್ಕೆ ಅನುಮೋದನೆಗಾಗಿ ಸಲ್ಲಿಸಲಾಗಿದೆ ಅಂತೆ. ಸೊ ಎಲ್ಲ ಇತರೆ ಫಲಿತಾಂಶಗಳು ಮತ್ತು ಬಾಕಿ ಉಳಿದಿರುವಂಥ ಅಡಿಷ್ನಲ್ ಲಿಸ್ಟ್ ಏನಿದೆ, ಹೆಚ್ಚುವರಿ ಪಟ್ಟಿಗಳು ಎಲ್ಲ ಪ್ರಕ್ರಿಯೆಯಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಒಂದು ರಿಸಲ್ಟ್ ಆ್ಯಸ್ ಸೂನ್ ಬರುತ್ತೆ ಅನ್ನುವಂಥದ್ದು ಇದರಿಂದ ನಮಗೆ ಗೊತ್ತಾಗ್ತಾ ಇದೆ. ಸೊ ರಿಸಲ್ಟ್ ಬಂದ ತಕ್ಷಣ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಇದೇ ರೀತಿಯಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋಸ್ನ ನೋಡ್ತಾ ಇರಿ, ಲೈಕ್ ಮಾಡಿ. ಧನ್ಯವಾದಗಳು.